ಬಂದ್ವಿ ಅನ್ಕೊಳ್ಳ ಅಂತೀನಿ ಸುರಲ್ ಫಾಲ್ಸ್ ಕಡೆ. ಇದು ನಾ ಬಂದಿದ್ದೀಗ ಸುರಲ್ ಫಾಲ್ಸ್ದು ಟಾಪ್ ವ್ಯೂ ಇದೆ. ತಳಗೆ ಹೋಗೋಕ್ಕಾಕೈತಿಲ್ಲ ಗೊತ್ತಿಲ್ಲ, ಹೋದರೂ ತೋರಿಸ್ತೀನಿ, ಹೋಗಿಲ್ಲ ಅಂದರೆ ಟಾಪ್ದಾಗ ವಿಡಿಯೋ ಮುಗಿಸ್ತೀನಿ. ಮುಂದೈತಿ ಫಾಲ್ಸ್, ಟಾಪ್ದಾಗದೇವು ಅಷ್ಟೇ, ಗ್ಯಾರಂಟಿ ಮುಂದೈತಿ. ಯಾಕಂದ್ರೆ ಮಂದಿ ಕುಂತಾರ ನೋಡಾಕುಂತಾರೆ ಗೊತ್ತಾಕೈತಿ, ನಿಮಗೂ ತೋರಿಸ್ತೀನಿ ನೋಡ್ರಿ. ಏನು ಹರ ಅಂತೈತಲ್ರಿ ಇದು ಕಳಸಾ ನದಿ ಇದೆ. ಇದು ಸುರಲ್ ಫಾಲ್ಸಿಗೆ ಹೋಗಿ ಟಚ್ ಆದಮೇಲೆ ಇದು ಸುರಲ್ ನದಿ ಅಂತೆ. ಅಲ್ಲಿಂದ ಇದು ಮುಂದೆ ಹರ್ಕೊಂತ ಹೋಗ್ತೈತಿ, ಹಂಗೆ ಮುಂದೆ ಮಹದಾಯಿ ನದಿ ಆಕೈತಿ. ಅಲ್ಲಿಂದ ಮುಂದೆ ಮಾಂಡೋವಿ ನದಿಯಾಗಿ ಗೋವಾದಾಗ ಹರಿದು ಅರಬ್ಬಿ ಸಮುದ್ರ ಸೇರ್ತೈತಿ. ನೋಡ್ರಿ ನದಿ ಒಂದೇ ಇದೆ, ತನ್ನ ಪಾಡಿಗೆ ತಾ ಹರ್ಕೊಂಡು ಹೊಂಟಿರ್ತೈತಿ. ಮನುಷ್ಯ ತನ್ನ ಸ್ವಾರ್ಥಕ್ಕೋಸ್ಕರ ಇದು ನಂದು ನನ್ನ ನದಿ ಅಂತ ಹೇಳಿದ್ರೆ ಹೆಸರು ಚೇಂಜ್ ಮಾಡ್ಕೊತಾನೆ ಹೋಗ್ತಾನೆ. ಇದ ನೋಡ್ರಿ ಸುರಲ್ ಫಾಲ್ಸ್, ಎಂಜಾಯ್ ಮಾಡಿರಿ. ನೋಡಿದ್ರಲ್ಲ ನನ್ನ ಸುರಲ್ ಫಾಲ್ಸ್ ವಿಡಿಯೋ. ಈ ವಿಡಿಯೋ ನಿಮಗೆ ಲೈಕ್ ಆಗೈತೆ ಅಂತ ತಿಳ್ಕೊಳ್ಳೋ ಅಂತೀನಿ. ಹಂಗೆ ಈ ವಿಡಿಯೋನ ಇಲ್ಲೇ ಮುಗಿಸಾಕೊಂತೀನಿ. ಮುಗಿಸೋಕ್ಕಿಂತ ಮುಂಚೆ ಒಂದು ಮಾತ್ರಿ, ಜೀವನ ನಾವು ಅಂದ್ಕೊಂಡಂಗಿಲ್ಲ, ಮಾಡ್ಕೊಂಡಂಗೈತಿ. ಬಾಯ್.